ತುಂಬಾ ನೋವಾಗ್ತಾ ಇದೆಯಾ? ಸುಸ್ತಾಗ್ತಿದ್ಯಾ ಸರ್? ಇನ್ನು ನಿಮಗೆ ನನ್ನ ಮೇಲೆ ಕೋಪ ಇದೆ ಅಂತ ಅನ್ಸುತ್ತೆ. ಕಷಾಯ ಕುಡೀರಿ. ನನಗ್ ಬೇಕಾಗಿಲ್ಲ. ಯಾಕೆ ಸರ್ ನನ್ನ ಮೇಲೆ ಇಷ್ಟೊಂದು ಕೋಪ? ಯಾಕೆ ಅಂತ ನಿನಗೆ ಗೊತ್ತಿಲ್ವಾ? ನನ್ನ ದೇಹದ ಮೇಲೆ ಆಗಿರೋ ಗಾಯಗಳಿಗಿಂತ ನೀನ್ ನನ್ನ ಮನಸ್ಸಿಗೆ ಮಾಡಿದ್ಯಲ್ಲ, ಆ ಗಾಯಗಳೇ ಹೆಚ್ಚು. ಅದನ್ನೇ ಎಷ್ಟು ದಿನ ಅಂತ ಸಾಧಿಸ್ತೀರಾ ಸರ್? ನಮ್ ಜೀವನದಲ್ಲಿ ಈಗಾಗ್ಲೇ ತುಂಬಾ ದೊಡ್ಡ ಕಂಟಕಗಳನ್ನ ಎದುರಿಸಿದೀವಿ. ಇನ್ಮೇಲಾದ್ರೂ ನಾವು ಚೆನ್ನಾಗಿರ್ಬೇಕಲ್ವಾ? ಕಂಟಕ ಇರೋದು ಜಾತಕದಲ್ಲ, ನಿನ್ನ ಯೋಚನಾ ಲಹರಿಯಲ್ಲಿ. ಯಾವ ಘಳಿಗೆಯಲ್ಲಿ ನನಗ್ ಮಕ್ಕಳಾಗಲ್ಲ, ನನ್ನ ಗಂಡನಿಗೆ ಇನ್ನೊಂದು ಮದುವೆ ಮಾಡಬೇಕು ಅಂತ ಯೋಚನೆ ಮಾಡಿದ್ಯಲ್ಲ, ಆಗ್ಲೇ ಶುರುವಾಯ್ತು ನೋಡು ನನ್ನ ಗ್ರಹಚಾರ. ನಿನ್ನ ಹಠಕ್ಕೆ ನನ್ನ ಭಾವನೆಗಳು ಬಲಿಯಾಯಿತು. ಏನೂ ತಪ್ಪು ಮಾಡದೇ ಇರೋನ್ ಮೇಲೆ ಆಪಾದನೆಗಳನ್ನ ಹೊರಿಸ್ದೆ. ನಿನ್ನ ಮೇಲಿನ ಹಠಕ್ಕೆ ನಾನು ಮೀರನ್ನ ಮದುವೆ ಮಾಡ್ಕೊಳ್ಳೋಕೆ ಒಪ್ಕೊಳ್ಳೋ ಹಾಗಾಯ್ತು. ನೀನು ಚೆನ್ನಾಗಿರೋ ಸಂಸಾರಕ್ಕೆ ಕೈಯಿಂದ ಕೊಳ್ಳಿ ಇಟ್ಟು ಈಗ ಹಾರೈಕೆ ಮಾಡ್ತೀಯಾ? ನೋಡಿ ಸರ್, ನಿಮಗ್ ಸಮಾಧಾನ ಆಗುತ್ತೆ ಅನ್ನೋದಾದ್ರೆ ನನ್ನನ್ನು ಎಷ್ಟು ಬೇಕಾದ್ರೂ ಬೈಸ್ಕೋತೀನಿ. ಬೈಯೋದ್ರಿಂದ ಸಮಾಧಾನ ಆಗಬಹುದು ಸೇವಂತಿ, ಆದ್ರೆ ಆಗಿರೋ ಅನಾಹುತಗಳು ಸರಿ ಹೋಗುತ್ತಾ? ನನ್ನನ್ನು ಕ್ಷಮಿಸ್ಬಿಡಿ ಸರ್. ಇಷ್ಟು ಬೇಗ ನಿನ್ನ ತಪ್ಪಿಗೆ ಕ್ಷಮೆ ಸಿಗತ್ತೆ ಅಂತ ಹೇಗೆ ಅನ್ಕೋತೀಯಾ? ನೀವ್ ಹೇಳ್ತಾ ಇರೋದು ಸರಿ ಸರ್. ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ಯಾಕೆ ಹಾಗೆ ನೋಡ್ತೀಯಾ? ಹೋಗಿಲ್ಲಿಂದ. ಹೋಗ್ತೀನಿ. ನೀವೇ ಕಷಾಯ ಕುಡ್ದ್ಬಿಡಿ. ನನಗೇನು ಬೇಕಾಗಿಲ್ಲ. ಕುಡಿಯೋದಿಲ್ಲ ಅಂತಂದ್ರೆ ನಾನು ಬಿಡೋದಿಲ್ಲ ಅಷ್ಟೇ. ಏನು ಮೂಗಿಡ್ಕೊಂಡು ಬಾಯ್ಗೋಯ್ತೀಯಾ? ನೀವ್ ಅದಕ್ಕೆಲ್ಲ ಬಗ್ಗೋದಿಲ್ಲ ಅಂತ ನನಗ್ ಗೊತ್ತು. ನೋಡಿ, ನೀವೇನಾದ್ರೂ ಕಷಾಯ ಕುಡಿಯಲ್ಲ ಅಂತಂದ್ರೆ ನಾನು ಖಂಡಿತವಾಗ್ಲೂ ಊಟ ಮಾಡಲ್ಲ ಅಷ್ಟೇ. ಮಾಡಬೇಡ, ಹೋಗು. ಆಯ್ತು ಬಿಡಿ, ನಾನು ಊಟ ಮಾಡಲ್ಲ, ಹಸ್ಕೊಂಡೇ ಇರ್ತೀನಿ. ಬಾಯಿಲಿ. ಕುಡ್ಸು. ಪಾರ್ವತಿ, ನೋಡಿದ್ಯಾ ಇವರಿಬ್ಬರು ಜಗಳನ? ನೋಡ್ತಾನೇ ಇದ್ದೀನಿ. ಅಲ್ಲ, ಇವರಿಬ್ಬರ ಮಧ್ಯೆ ದ್ವೇಷ ಇದೆಯಾ ಅಥವಾ ಕೋಪ ಇದೆಯಾ? ಕೋಪ ಅನ್ನೋ ಸಮುದ್ರದೊಳಗೆ ಪ್ರೀತಿ ಅನ್ನೋ ಮುತ್ತು ಬಚ್ಚಿಟ್ಕೊಂಡಿದೆ. ಓಹೋ,